ಸಾಯುವ ಕಾಲಕ್ಕೆ ಆಸೆಯನ್ನು ಇರಿಸಿಕೊಂಡು ಸತ್ತರೆ ಆ ವ್ಯಕ್ತಿ ಮತ್ತು ಪುನರ್ಜನ್ಮವನ್ನು ಹೊಂದುತ್ತಾನೆ. ನನಗಿರುವಂತಹ ಆಸೆ ಒಂದೇ ಒಂದು, ನನ್ನ ಹದಿಹರೆಯದಿಂದ ಹೊಗೆ ಮಾಡುವಂಥದ್ದು. ಆ ಕಾರಣಕ್ಕೋಸ್ಕರವಾಗಿ ಮತ್ತೆ ಪಡೆದು ಇನ್ನೊಂದು ಜನ್ಮದಲ್ಲಿ ನಿನ್ನ ವೈರಿಯಾಗಿ ಬಂದು ನಿನ್ನ ಮಾಡಕ್ಕೆ ನಾನು ಕಾರಣವಾಗುತ್ತೇನೆ ಭೀಷ್ಮ. ಪ್ರಪಂಚದಲ್ಲಿದ್ದಂತ ಗಂಡು ನಿನ್ನನ್ನು ಗೆಲ್ಲುವುದಿಲ್ಲ. ಯಾರು ಗೆಲ್ಲುವರು? ಹೆಣ್ಣಿನಲ್ಲಿ ನೀನು ಯುದ್ಧವನ್ನು ಮಾಡುವುದಿಲ್ಲ. ಒಬ್ಬ ಗಂಡು ಸಾಗಿ ಹೆಣ್ಣಾದ ನನಗೊಂದು ಬದುಕನ್ನು ನೀನು ಕೊಡಲಿಲ್ಲ. ಒಬ್ಬ ಹೆಣ್ಣು ಹೃದಯಿಯಾಗಿ ನನ್ನ ಈ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಇಲ್ಲ. ಆದ್ದರಿಂದ ಹೆಣ್ಣು ಅಲ್ಲದ ಗಂಡು ಅಲ್ಲದ ಅಥವಾ ಹೆಣ್ಣಾಗಿಯೋ ಗಂಡಾಗಿಯೋ ಒಂದು ವ್ಯಕ್ತಿಯಾಗಿಯೋ ಶಕ್ತಿಯಾಗಿಯೋ ಬಂದು ನಿನ್ನ ಮರಣಕ್ಕೆ ನಾನು ಕಾರಣವಾಗುತ್ತೇನೆ ಭೀಷ್ಮ, ನಾನು ಕಾರಣವಾಗುತ್ತೇನೆ. ಮದುವೆಯಾಗುವುದಿಲ್ಲ ಎನ್ನುವಂತ ಪ್ರತಿಜ್ಞೆ, ನಿನ್ನ ವಂಶವನ್ನು ಉಳಿಸುವುದಕ್ಕೋಸ್ಕರವಾಗಿ ಮದುವೆಯಾಗದೆ ಉಳಿದು ನನ್ನ ಜೀವನದಲ್ಲಿ ಮದುವೆಗಳಂತೆ ಮಾಡಿದೆಯಲ್ಲ, ಆ ನಿನ್ನ ಚಂದ್ರವಂಶ ನಿನ್ನ ಕಣ್ಣ ಮುಂದೆ ನಿನ್ನ ಕುಲ ನಿನ್ನ ಮನೆಯ ಮಕ್ಕಳು ನಿನ್ನ ಕಣ್ಣ ಮುಂದೆ ಹೊಡೆದಾಟ ಮಾಡಿ ಸಾಯಲಿ. ಬದುಕುವುದಿಲ್ಲ ಭೀಷ್ಮ, ನಾನು ಬದುಕುವುದಿಲ್ಲ. ನನಗೆ ಸಾಯಬೇಕಾಗಿದೆ. ಹೇಗೆ ಸಾಯಲು? ನಾನು ಹೇಗೆ ಸಾಯಲು? ಪ್ರಪಂಚವೆಲ್ಲವೂ ನಿನ್ನ ಆಡಳಿತದ ಒಳಪಟ್ಟದ್ದು. ಭೂಮಿಯಲ್ಲಿ ನಿಂತು ಸಾಯುವುದಿಲ್ಲ, ನೀರಿನಿಂದ ಸಾಯಲೆ. ನೀರಿನ ಅಧಿಷ್ಠಾನ ದೇವತೆ ಅಂತ ಗಂಗಾ ಭಾವನಿಗೆ ಸಾರಥ್ಯವನ್ನು ಮಾಡಿದ್ದಾರೆ. ಇದು ಹೇಗೆ ಸಾಯಲು? ನನ್ನ ಪ್ರಣಯವನ್ನೇ ಕೊಂದವರು ನೀನು. ನನ್ನ ಪ್ರಣಯವೇ ನನಗೆ ಚಿತೆಯಾಗಿ ಉಳಿಯುತ್ತಿದೆ. ಆದ್ದರಿಂದ ಕೇವಲ ಈ ನನ್ನ ದೇಹವನ್ನು ದಹಿಸಿಕೊಳ್ಳುವುದಕ್ಕೋಸ್ಕರವಾಗಿ ಅಗ್ನಿಗುಂಡವನ್ನು ಮಾಡುತ್ತೇನೆ. ದಗದಗಿಸುತ್ತಾ ಇರುವಂತಹ ಆ ಅಗ್ನಿಗುಂಡಕ್ಕೆ ಧುಮುಕಿ ಈ ನನ್ನ ದೇಹವನ್ನು ದಹಿಸಿಕೊಳ್ಳುತ್ತೇನೆ. ನೋಡು, ಬಲಗಾಲವನ್ನು ಮುಂದಕ್ಕೆ ಸೇರಕ್ಕೆಯನ್ನು ತುಳಿದು ನಿನ್ನ ಮನೆಯನ್ನು ಪ್ರವೇಶ ಮಾಡಬೇಕಾಗಿತ್ತು. ಆ ನನ್ನ ಕಾಲುಗಳನ್ನು ಬೆಂಕಿಯಲ್ಲಿ ಇರಿಸುತ್ತಿದ್ದೇನೆ. ಸುತ್ತುರಿದು ಹೋಗುತ್ತಿದೆ, ನನ್ನ ಕಾಲುಗಳು ಸುತ್ತುರಿದು ಹೋಗುತ್ತಿದೆ. ಬೆಂಕಿಯಲ್ಲಿ ಹುಟ್ಟಿ ಬಂದವಳು ನಿನ್ನ ಮನೆ ಪ್ರವೇಶ ಮಾಡಲಿ ಭೀಷ್ಮ, ನಿನ್ನ ಮನೆ ಪ್ರವೇಶ ಮಾಡಲಿ. ಇದು ಮೇಲೇರುತ್ತಿರುವಂತಹ ಬೆಂಕಿಯ ಕೆನ್ನಾಲಿಗೆಗಳು ಈ ನನ್ನ ತೊಡೆಯನ್ನು ಸುಟ್ಟಿತು. ಮಕ್ಕಳನ್ನು ಕೊಳ್ಳಿರಿಸಿ ನಾನು ನಲ್ಲೆಗರೆಯಲಿಲ್ಲ, ಮುಟ್ಟುಗರೆಯಲಿಲ್ಲ. ಸುಟ್ಟು ಬಿಟ್ಟೆ ಭೀಷ್ಮ, ಸುಟ್ಟು ಬಿಟ್ಟೆ. ನಿನ್ನ ಮನೆಯಲ್ಲಿ ಹುಟ್ಟಿರುವಂತಹ ಮಕ್ಕಳು ತೊಡೆ ಉರಿದು ಸಾಯಲಿ. ಉರಿ ಭೀಷ್ಮ, ಉರಿ, ಸೇಡು, ಸೇಡು, ಸೇಡು. ಇದು ಮೇಲೇಳುತ್ತಿರುವ ಬೆಂಕಿಯ ಕೆನ್ನಾಲಿಗೆಗಳು ಈ ನನ್ನ ಹೊಟ್ಟೆಯನ್ನು ಸುಟ್ಟಿತು. ಬೆಂಕಿ ಇಟ್ಟು ಬಿಟ್ಟೆ ಭೀಷ್ಮ, ನನ್ನ ಹೊಟ್ಟೆಗೆ ಬೆಂಕಿಯನ್ನು ಇಟ್ಟು ಬಿಟ್ಟೆ. ಮಕ್ಕಳನ್ನು ಹೆರಲಿಲ್ಲ. ಆ ಮಕ್ಕಳಿಗೆ ನಾನು ತಾಯಿಯಾಗಲಿಲ್ಲ. ನನ್ನ ತಾಯ್ತನವನ್ನೇ ಸುಟ್ಟವನು ನೀನು. ನಿನ್ನ ಮನೆಯಲ್ಲಿ ಹುಟ್ಟಿರುವಂತಹ, ನಿನ್ನ ಮನೆ ಪ್ರವೇಶ ಮಾಡಿರುವ ಚಂದ್ರವಂಶದ ಸೊಸೆಯರಿಗೆ ಪೂರ್ಣವಾದಂತಹ ತಾಯ್ತನದ ಸೌಭಾಗ್ಯ ಸಿಗದೆ ಹೋಗಲಿ. ಉರಿ ಭೀಷ್ಮ. ಈ ನನ್ನ ನೀಳವಾದಂತಹ ಸೀರೆಯ ತೆರೆದು ಬೆಂಕಿಯಲ್ಲಿ ಕರಗುತ್ತಿದೆ. ನನ್ನ ಕನಸಿನ ಬಟ್ಟೆಯಲ್ಲಿ ಸುಟ್ಟವನು ನೀನು. ನನ್ನ ಸೆರಗು ಬೆಂಕಿನ ಹುದಿಯಾಗುತ್ತಾ ಇದೆ. ನಿನ್ನ ಮನೆ ಪ್ರವೇಶ ಮಾಡಿದ ಚಂದ್ರವಂಶದ ಸೊಸೆಗೆ ಸೀರೆಯ ಸೆರಗಿನ ರಕ್ಷಣೆ ಸಿಗದೆ ಹೋಗಲಿ. ಉರಿ ಭೀಷ್ಮ, ಉರಿ, ಉರಿ, ಈ ನನ್ನ ನೀಳವಂತ ಕೇಶರಾಶಿ ಬೆಂಕಿಯಲ್ಲಿ ಕರಗುತ್ತಿದೆ. ಕರಟಿ ಕಮರಿ ಹೋಗುತ್ತಿರುವಂತ ಕೂದಲಿನ ಕಮಟು ವಾಸನೆ. ಆಜ್ಞಾನಿಸು. ನಿನ್ನ ಮನೆ ಪ್ರವೇಶ ಮಾಡಿರುವಂತಹ ಚಂದ್ರವಂಶದ ಸೊಸೆಯರಿಗೆ ಮುಡಿ ಕಟ್ಟುವಂತಹ ವಾಕ್ಯ ಸಿಗದೆ ಹೋಗಲಿ. ಸೇಡು ಭೀಷ್ಮ, ಸೇಡು, ಉರಿ, ಉರಿ, ಉರಿ. ಈ ನನ್ನ ಯೌವನದ ಧ್ವಜ, ಈ ನನ್ನ ಸ್ತನಗಳು ಬೆಂಕಿಯಲ್ಲಿ ಕರಗುತ್ತಿವೆ. ಮಕ್ಕಳಿಗೆ ಹಾಲು ಉಳಿಸಲಿಲ್ಲ. ಆ ತಾಯ್ತನವನ್ನು ನಾನು ಅನುಭವಿಸಲಿಲ್ಲ. ನನ್ನ ಹೆಣ್ಣನ ಸಾರ್ಥಕವಾಗಲಿಲ್ಲ. ಕೊಂದು ಬಿಟ್ಟೆ ಭೀಷ್ಮ, ನನ್ನ ಮಾತೃತನವನ್ನೇ ಕೊಂದು ಬಿಟ್ಟೆ. ನಿನ್ನ ಮನೆಯಲ್ಲಿ ಹುಟ್ಟಿರುವಂತಹ ಚಂದ್ರವಂಶದ ಮಕ್ಕಳಿಗೆ ತಾಯಿಯ ಎದೆ ಹಾಲು ಕುಡಿಯುವಂತಹ ಭಾಗ್ಯ ಸಿಗದೆ ಹೋಗಲಿ.
ನನ್ನ ಕಣ್ಣುಗಳನ್ನು ಸುಡುತ್ತಿವೆ. ನನ್ನ ಕನಸುಗಳನ್ನು ಸುಟ್ಟವನು ನೀನು, ನನ್ನ ಬದುಕನ್ನು ಸುಟ್ಟವನು ನೀನು. ಈ ನನ್ನ ಸ್ಥಿತಿಯನ್ನು ಕುರುಡನಂತೆ ಕಾಣುತ್ತಿರುವವನು ನೀನು. ಈ ನಿನ್ನ ಮನೆತನದಲ್ಲಿ